ವೇದಿಕೆ ಮೇಲಿರುವ ಚಿತ್ರತಂಡ ಹಾಗೂ ಇಲ್ಲಿ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಅಂದರೂ ನನ್ನ ನಮಸ್ಕಾರ. ಸಿನಿಮಾ ಬಗ್ಗೆ, ಸಿನಿಮಾ ನನ್ನ ಕ್ಯಾರೆಕ್ಟರ್ ಬಗ್ಗೆ, ಕಥೆ ಬಗ್ಗೆ ನಿರ್ದೇಶಕರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಸಿನಿಮಾ ಜೊತೆ ಜೊತೆಗೆ ಒಂದು ಪ್ರೊಡಕ್ಷನ್ ಹೌಸ್ ಜೊತೆ ನಮ್ಮೊಂದು ಸಣ್ಣ ಭಾವನಾತ್ಮಕವಾದ ಒಂದು ಜರ್ನಿ ಇದೆ. ಒಂದೆರಡು ನಿಮಿಷ ಜಾಸ್ತಿ ಮಾತಾಡ್ತೀನಿ. ಅದೇ 2002 ನಾನು ಫಸ್ಟ್ ಅಪ್ಪು ಸರ್ ಸಿನಿಮಾ ನೋಡಿರ್ತೀನಿ. ಆವಾಗ ಅಪ್ಪು ಸರ್ ಇಂಟ್ರೊಡಕ್ಷನ್ ಇಂದನೇ ಅಪ್ಪು ಸರ್ದು ಹುಚ್ಚು ಫ್ಯಾನ್ ನಾನು. ಅವರ ಸಿನಿಮಾಗಳನ್ನು ಶಿವಮೊಗ ಬಂದು ನಾನು ಶಿವಮೊಗ ಹೊಸನಗರ ತಗೊಂಡು ಅಪ್ಪು ಸರ್ ಫ್ಯಾನ್ ನೋಡೋದು ಒಂದು ಅಭ್ಯಾಸ. ಅಪ್ಪು ಸರ್ದು ಹುಚ್ಚ ಕ್ರೇಜ್ ಅನ್ಬೋದು. ಒಂದು ಇನ್ಸಿಡೆಂಟ್ ಆಗುತ್ತೆ. ನಮ್ಮ ಅಣ್ಣ ಮತ್ತೆ ಇನ್ನೊಬ್ರು ಯಾರು ಬಂದಾಗ ಶಿವಮೊಗ್ಗದಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಅವಾಗ ಮಳೆ ಬರ್ತಾ ಇರುತ್ತೆ. ಅವರೆಲ್ಲ ಮಳೆ ಬರ್ತಿದ್ದಂತ ಜಾಗದಲ್ಲಿ ಕಾರ್ ಬಂದಿರುತ್ತೆ. ಅಪ್ಪು ಸರ್ ಕೆಳಗಿರ್ತಾರೆ, ಇವರು ಯಾಕೆ ಅಪ್ಪು ಸರ್ ಮಾತಾಡಿಸ್ಬೇಕು ಮಾತಾಡಿಸ್ತಾರೆ ಪಾಡಿ ಹೋಗಿರ್ತಾರೆ. ಅಪ್ಪು ಸರ್ಗೆ ಬರ್ತಾ ಅಪ್ಪು ಸರ್ ಹಾಯ್ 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 ಅಂತ ಮಾತಾಡ್ಸ್ಬೇಕು. ಇದು ಅವ್ರಿಗೆ ಹೆಂಗ ಅನ್ಸುತ್ತೆ ಅಂದ್ರೆ ಇಷ್ಟ ಪಾಡೋದು ನಾವು ಮಾತಾಡಿಸ್ಬೇಕಿತ್ತು ನಮ್ಮನೆಯವ್ರು ಮಾತಾಡಿಸ್ಬೇಕಿತ್ತ ತುಂಬ ಗಿಲ್ಟ್ ಫೀಲ್ ಆಗುತ್ತೆ. ಅದನ್ನು ಬಂದು ಎಕ್ಸ್ಪ್ರೆಸ್ ಮಾಡ್ತಾರೆ. ಆ ಇನ್ಸಿಡೆಂಟ್ ನನಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ ಅಪ್ಪು ಸರ್ನ ಪರ್ಸ್ನಲ್ ಆಗಿ ಒಂಥರ ನೋಡ್ಬೇಕು ಮಾತಾಡಿಸ್ಬೇಕು ಆ ಥರದೇನೋ ಎಲ್ಲ ಫ್ಯಾನ್ಸ್ಗೂ ಇರುತ್ತೆ. ಆ ಥರದ್ದು ಒಂದು ಒಂಥರ ಕ್ರೇಜ್ ಹೆಚ್ಚಾಗ್ತಾ ಹೋಗಿದೆ. ಅದಾದ್ಮೇಲೆ 2007 ಸಿನಿಮಾ ನಟ ಆಗ್ಬೇಕು ಅಂತ ಹೇಳ್ಬೋದು. ಸ್ಟಂಟು ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಫಸ್ಟ್ ಒಂದು ವರ್ಷಕ್ಕೆ ಸಿನಿಮಾ ಸಿಗುತ್ತೆ. ಆ ಸಿನಿಮಾಗೆ ಅಪ್ಪು ಸರ್ ಫಸ್ಟು ಆಡಿಯೋ ರಿಲೀಸ್ ಮಾಡಿಬಿಟ್ಟು ಪಕ್ಕದಲ್ಲೇ ನಿಂತಿರ್ತಾರೆ. ಆ ಮೊಮೆಂಟ್ ಇನ್ನೂ ನೆನಪಿದೆ. ಅವ್ರು ಮಾಡಿದ್ದು ಅವ್ರನ್ನ ನಕ್ಕಿದ್ದು ಅಕ್ಷತೆಯಲ್ಲಿದ್ದು. ಅದಾದ್ಮೇಲೆ ಮಾತಾಡ್ಸೋಕ್ಕಾಗಿಲ್ಲ ಅಫ್ಕೋರ್ಸ್ ನಾವು ಲೋಕ ಮಾಡ್ತಾರೋದು. ಅದಾದ್ಮೇಲೆ 2 ಸಿನಿಮಾ ಮಾಡ್ತೀನಿ ಸರಿಯಾಗಿ ಬಿಲ್ಡ್ ಮಾಡ್ಕೊಳಕ್ಕಾಗಲ್ಲ ಕರಿಯರ್ನ ದಾರಿ ಸರಿಯಾಗಿ ಕಾಣಿಸಲ್ಲ. ಸೀರಿಯಲ್ ಮಾಡಕ್ಕೆ ಹೋಗ್ತೀನಿ. ಸೀರಿಯಲ್ ಆದ್ಮೇಲೆ ಒಂದಿಷ್ಟು ಸ್ಟೇಬಲ್ ಸ್ಟೆಪ್ಸ್ ಮಾಡ್ತಾ ಒಂದೆರಡು ಒಳ್ಳೆ 2-3 ಒಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ. ಅವಾಗ ಚಿಕ್ಕಣ್ಣ ಸರ್ ಕಾಲ್ ಮಾಡ್ತೀನಿ, ಅಪ್ಪು ಸರ್ ನಮ್ಗೆ ಮೀಟ್ ಮಾಡ್ಬೇಕಂತೆ ಚೂರುಕಟ್ಟೆ ಸಿನಿಮಾ ನೋಡಿದ್ದೆ, ನನಗೆ ಒಂದು ಸೆಕೆಂಡ್ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅನ್ಸುತ್ತೆ. ಬಟ್ ಅವತ್ತೇನೋ ಕಾರಣಕ್ಕೆ ಮೀಟ್ ಮಾಡಕ್ ಆಗಲ್ಲ, ಮಿಸ್ ಆಗ್ಬಿಡುತ್ತೆ ಆಪರ್ಚುನಿಟಿ. ನಾನು ಅನ್ಕೋತೀನಿ ಅಪ್ಪು ಸರ್ ಮಾಡ್ಬಿಟ್ಟಿದ್ದಾರೆ ನನ್ನ. ಅದ್ರಾಗ ಇನ್ನೊಂದ್ಸಲ ಚಿಕ್ಕಣ್ಣ ಫೋನ್ ಮಾಡ್ತಾರೆ, ಇವತ್ತು ಅಪ್ಪು ಸರ್ ಕೇಳ್ತಿದ್ದಾರೆ ಫ್ರೀ ಇದೆ ಅಲ್ಬೇಕಿಲ್ಲ ಎಂತಿಟ್ಕೊಂಡು ಕರೀತಿದ್ದಾರೆ ಅಂದ್ರೆ ಹೋಗ್ತೀನಿ ಇವರತ್ನ ಶೂಟಿಂಗ್ ಅಲ್ಲಿ ಹೋಗ್ತೀನಿ. ಅವ್ರ ಕ್ಯಾರಲ್ ಅಲ್ಲಿ ನಮಗೂ ನೆನಪಿದೆ. ಅವರ ಅಜ್ಜಿ ತಾತನ ಫೋಟೋ ಇರುತ್ತೆ, ಹೂ ಹಾಕಿರ್ತಾರೆ. ತುಂಬ ಒಂಥರ ಎನರ್ಜೆಟಿಕ್ ಇದಿರುತ್ತೆ, ವೈಬ್ ಇರುತ್ತೆ. ಕುತ್ಕೋಬೇಕು ಅನ್ಸ ಒಂಥರ ಮಾತಾಡಿಸಿ ಕೇಳ್ತಾರೆ ಅವರು ಎಲ್ಲಿಂದ ಯಾವ ಹುಡುಗರು ಸಿನಿಮಾ ಹೇಗೆ ಇಂಟ್ರೆಸ್ಟು ಇದೆಲ್ಲ ಹೇಗೆ ಕತ್ತರೆ ಸ್ಟಂಟ್ ಹೇಗೆ ಮಾಡ್ತೀರಾ. ಅವತ್ತು ಅವ್ರು ಹೇಳ್ತಾರೆ ನಮ್ಮ ಪ್ರೊಡಕ್ಷನ್ ಶುರು ಮಾಡಿದೀವಲ್ಲ, ಒಳ್ಳೆ ಕತೆ ಬಂದರೆ ಒಳ್ಳೆ ಸ್ಕ್ರಿಪ್ಟ್ ಬಂದರೆ ಇನ್ಫಾರ್ಮ್ ಮಾಡ್ತೀನಿ ಸಿನಿಮಾ ಮಾಡೋಣ. ನನಗೆ ಯಾವಾಗಲೂ ನಮ್ಮ ಅಪ್ಪ ಹೇಳ್ತಾರೆ ಇದೆಂತು, ನೀನೇನು ರಾಜ್ಕುಮಾರ್ ಮಾಡೋಣ ಸಿನಿಮಾ ಯಾಕೆ ಹೋಗ್ತೀಯ, ನೀನೊಬ್ಬ ಸ್ಮಾಲ್ ಟೌನ್ ಗವರ್ಮೆಂಟ್ ಅಫೀಷಿಯಲ್ ಮಗ ನಿಂಗೆ ಯಾಕೆ ಹೇಳ, ರಾಜ್ಕುಮಾರ್ ಮಗನೇ ನನಗೆ ಪ್ರೊಡ್ಯೂಸ್ ಮಾಡಿದಾಗ ಅದು ಇಟ್ಸ್ ಲೈಕ್ ಜಾಬಲ್ಲಿ ಸಿಗೋ ಒಂದು ಸುಪ್ರೀಂ ಅತಿ ಅಮೂಲ್ಯವಾದ ಗೌರವ ಅಂತ ಅನ್ಸುತ್ತೆ. ನನಗೆ ಭಾಳ ಖುಷಿ ಆಯಿತು. ಅಪ್ಪು ಸರ್ ಹೇಳಿದರೆ ಅವ್ರ ಪ್ರೊಡಕ್ಷನ್ ಸಿನಿಮಾ ಮಾಡಬೇಕು ಖುಷಿ ಆಗುತ್ತೆ. ಅದಾದ್ಮೇಲೆ 2-3 ವರ್ಷ ಪ್ಯಾಂಡಮಿಕ್ ಎಲ್ಲ ಬರುತ್ತೆ, ಮರ್ತೋಗಿದ್ದಾರೆ ಅಂದ್ಕೊಂಡಿದ್ದೀನಿ. ಮುಂದಿನ ನಿಲ್ದಾಣ ಟ್ವೀಟ್ ಮಾಡ್ತಾರೆ ಟ್ರೈಲರ್ನ, ನಾವ್ಯಾರು ರಿಕ್ವೆಸ್ಟೇ ಮಾಡಿರಲಿಲ್ಲ. ಓ ಅಪ್ಪು ಸರ್ ಇನ್ನೊಂದು ನೆನಪು ಇಟ್ಕೊಂಡಿದ್ದಾರೆ. ಅವಾಗ ಅವಾಗ ಅಪ್ಪು ಸರ್ ಜಿಮ್ ಹತ್ರ ಹೋಗ್ಬಿಟ್ಟು ನೋಡಿಕೊಂಡು ಫೋನ್ ಎತ್ತಿಕೊಂಡು ಹೋಗ್ತಾ ಇದ್ದೆ. ಪ್ಯಾಂಡಮಿಕ್ ಮುಗಿದ ಮೇಲೆ ರಾಧಾ ಅವರ ರಾಧಾಕೃಷ್ಣ ಅವ್ರು ಫೋನ್ ಮಾಡಿ ಪಿ ಆರ್ ಕೆ ಪ್ರೊಡಕ್ಷನ್ ಸಿನಿಮಾ ಮಾಡ್ತೀರ ಅಂದ ತಕ್ಷಣ ಕತೆ ಗಿತೆ ಏನು ಬೇಡ, ನಾನು ಆಲ್ರೆಡಿ ಸಿನಿಮಾ ಮಾಡ್ತಿದ್ದೀನಿ. ಆಮೇಲೆ ರಾಘವ್ ಅವರು ಸ್ಕ್ರಿಪ್ಟ್ ಕಳಿಸ್ತಾರೆ, ಸ್ಕ್ರಿಪ್ಟ್ ಓದ್ತೀನಿ, ರಾಘವ್ ಅವ್ರನ್ನ ಮೀಟ್ ಮಾಡ್ತೀನಿ, ಸಿನಿಮಾ ಶುರು ಆಗುತ್ತೆ. ಅದೇನೋ ಕಾರಣದಿಂದ ಸಿನಿಮಾ ನಿಂತು ಹೋಗುತ್ತೆ. ಅವಾಗ ಸ್ವಲ್ಪ 6-8 ತಿಂಗಳು ಆದಮೇಲೆ ನಾನು ಇನ್ನೊಂದು ಸಿನಿಮಾ ಹುಡ್ಕೋತೀನಿ. ಅವಾಗ ರಾಘವ್ ಅವರು ಇಲ್ಲ ಇವಾಗ ಯಾಕೆಂದ್ರೆ ಸಿನಿಮಾ ಮಾಡ್ತಿದ್ದೆ ಮಾಡ್ತೀವಿ ಅಂತ ಕೇಳಿದಾಗ ಇಲ್ಲ ನಾನು ಇನ್ನೊಂದು ಸಿನಿಮಾ ಹುಡ್ಕೊಂಡ್ಬಿಟ್ಟಿದ್ದೀನಿ, ಮೀಸೆ ಬಿಟ್ಟಿದ್ದೀನಿ, ಎನ್ ಆರ್ ಐ ಕ್ಯಾರೆಕ್ಟ್ರು ಇವ್ರು ಮೀಸೆ ಬಿಟ್ಟು ಮಾಡ ಮೀಸೆ ಇಟ್ಕೊಂಡು ಮಾಡಲ ಅಂದರೆ ಮೀಸೆ ಇಲ್ಲ ಎನ್ ಆರ್ ಯಾರು ಎನ್ ಆರ್ ಯಾರು ಮೀಸೆ ಇಟ್ಕೊಳ್ಳ ತೆಗಿಲೇಬೇಕು ಅಂತ. ಸೊ ಅವ್ರು ನನಗೆ ಆಪ್ಷನ್ ಏನಂದ್ರೆ ಮೀಸೆ ಇಟ್ಕೊಂಡು ಆ ಸಿನಿಮಾ ಮಾಡಬೇಕು, ಮೀಸೆ ತೆಗೆದು ಈ ಸಿನಿಮಾ ಮಾಡಬೇಕು ಅನ್ನೋವಾಗ ರಾಘವ ಅವ್ರು ಹೇಳ್ತಾರೆ ಅಪ್ಪು ಸರ್ ಹೇಳ್ತಿದ್ದಾರೆ ನೀವೇ ಮಾಡಬೇಕು, ಅವ್ರನ್ನೇ ಕೇಳಿ ಅವ್ರನ್ನೇ ರೂಪಿಸಿ ಅಂತ ರಾಘವ ಹೇಳ್ತಾರೆ. ಅವಾಗ ನನಗೆ ಮೀಸೆನ ಇಟ್ಕೊಳಕ್ಕೆ ಯಾವ ರೀಸನ್ ಇಲ್ಲ, ಮೀಸೆ ತೆಗಿತೀನಿ ಮೀಸೆ ತೆಗಿದೀನಿ. ಅದಾದ್ಮೇಲೆ ಪಾಪ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ ಆ ಸಿನಿಮಾದವರಿಗೆ, ಆ ಸಿನಿಮಾ ನಿಂತು ಹೋಗುತ್ತೆ. ಈಗ ಮುಖ್ಯವಾಗಿ ಸಾರಿ ಕೇಳ್ತೀನಿ.
ಅದಾದ್ಮೇಲೆ ಸಿನಿಮಾ ಜರ್ನಿ ಶುರು ಆಯ್ತು. ಸಿನಿಮಾದಲ್ಲೂ ನಮ್ಮೊಂದು ಎರಡು ಮೂರು ಎಕ್ಸ್ಪೀರಿಯನ್ಸ್ ತುಂಬಾ ರೋಮಾಂಚನ ಆಗಿದೆ. ಶೂಟಿಂಗ್ ಫಸ್ಟ್ ಡೇ ನಾವು ಮಧ್ಯಾಹ್ನ 2 ಗಂಟೆಗೆ ಶೂಟಿಂಗ್ ಶುರು ಆಯ್ತು. ಅವಾಗ ನಮ್ಮ ಮೇಕಪ್ ಮ್ಯಾನ್ ಅಶೋಕ್ ಅವರಿಗೆ ಫೋನ್ ಬರುತ್ತೆ. ಫೋನ್ ತಗೊಂಡು ಅಶೋಕ್ ಹಾ ಬಸ್ ಹಾ ಬಸ್ ಹಾ ಬಸ್ ಹಾ ಬಸ್ ಅಂತ ಎರಡು ಮೂರು ನಿಮಿಷ ಮಾತಾಡ್ತಾರೆ. ಕಾಲೇಜ್ ದರ್ಶನ ಏನಾಯ್ತಂದ್ರೆ ಏನಾಗ್ತಿದೆ, ಯಾರು ಮೇಕಪ್ ಆಗ್ತಿದೆ, ಊಟ ಆಯ್ತಾ, ಇತರದ್ದು ಅವ್ರು ಹೇಳ್ತಿದ್ದಾರೆ, ಆಶಿಕ್ ಅವ್ರ ಮೇಕಪ್ ಆಗಿದೆ, ನಿಮ್ಮ ಫ್ರೆಂಡ್ಸ್ ಅದು ಮಾಡ್ತಾ ಇದ್ದೀನಿ ಅಂತ ಇತರ ವಿಷಯ ಒಂದು ಎರಡು ಮೂರು ನಿಮಿಷ ಮಾತಾಡ್ತೀನಿ. ನಾನು ಯಾರು ಅಪ್ಪು ಸರ್ ಅಂತ, ಅಪ್ಪು ಸರ್ ಫೋನ್ ಮಾಡಿ ವಿಚಾರಿಸ್ತಿದಾರ ಶೂಟಿಂಗ್ ಶುರು ಆಯ್ತಾ, ನನಗೆ ಅದು ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಆ ಕ್ಷಣದಿಂದ ಹೆಂಗನ್ಸುತ್ತೆ ಅಂದ್ರೆ ಇಷ್ಟು ವರ್ಷ ಕಾದಿದ್ದೆ ಒಂಥರ ಅಪ್ಪು ಸರ್ ಫ್ಯೂರ್ ತರ ಇದ್ರು ಜರ್ನಿಗೆ. ಅದೊಂದು ಇನ್ಸಿಡೆಂಟ್. ಆಮೇಲೆ ಒಂದು ರೂಮ್ ಗಾಡಿ ಸಂಜೆ ರೂಮ್ ಮಾಡಿರ್ತಾರೆ, ಅವನ್ ಯಾವ್ದೊಂದು ತುಂಬಾ ಚೆನ್ನಾಗಿ ವ್ಯೂ ಇರೋ ರೂಮು, ಅಲ್ಲಿ ರೂಮ್ ಇಂದ ವಾಪಸ್ ಮನೆಗೆ ಅಂತ ಅಶೋಕ್ ಹೇಳ್ಬಿಟ್ಟು, ನೀವು ಯಾವ ರೂಮಲ್ಲಿ ಇದ್ದೀರಾ, ಈ ನಂಬರ್ ತಾನೆ, ಅದು ಅಪ್ಪು ಸರ್ ಇರೋದು, ಅಪ್ಪು ಸರ್ ನಿಮಗೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಈ ಚಿಕ್ಕ ಚಿಕ್ಕ ವಿಷಯಗಳು ನನಗೆ ಅಂದ್ರೆ ತುಂಬಾ ಸಿನಿಮಾ ಮಾಡಿದ್ದೀನಿ, ತುಂಬಾ ಪ್ರೊಡಕ್ಷನ್ ಕೆಲಸ ಮಾಡಿದ್ದೀನಿ, ಬಟ್ ನಾವು ಅನುಭವಿಸುವ ಖುಷಿನ ಇವರು ಅನುಭವಿಸ್ಬೇಕು. ಆ ಒಂದು ಅಂದ್ರೆ ಇದು ತುಂಬಾ ಚಿಕ್ಕದು ಬಟ್ ನನಗೆ ತುಂಬಾ ದೊಡ್ಡದು, ಯಾಕಂದ್ರೆ ನಾನು ಮನಸ್ಸಲ್ಲಿ ಅಪ್ಪು ಸರ್ ಒಂಥರ ದೇವ್ರ ತರ ನೋಡಿದ್ದೀವಿ. ಸೊ ಈ ತರ ನಮ್ಮನ್ನ ಫಸ್ಟ್ ಸ್ಕೆಡ್ಯೂಲ್ ಶೂಟಿಂಗ್ ಮಾಡುವ ಇನ್ನೊಂದು ಇನ್ಸಿಡೆಂಟ್ ಅಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಮಾತಾಡ್ಸಿರ್ತಾರೆ. ಏನಕ್ಕೆ ಬಿರಿಯಾನಿ ಕೇಳಿದ್ರೆ ಅಪ್ಪು ಸರ್ ಫುಟೇಜ್ ನೋಡಿದ್ರೆ ಖುಷಿಗೆ ಬಿರಿಯಾನಿ ತರಿಸಿ. ಸೊ ಆ ತರದ್ದು ತುಂಬಾ ಇನ್ಸಿಡೆಂಟ್ಗಳು ನನಗೆ ಬಹಳ ರೋಮಾಂಚನ ಮಾಡಿದೆ. ಜೊತೆಗೆ ಅಫ್ಕೋರ್ಸ್ ರಾಜ್ಕುಮಾರ್ ಅವರು ನಮ್ಮ ಹುಟ್ಟುದಾನಿಯಿಂದ ನೋಡಿರುವ ಒಂದು ಮನೆಯ ಮೆಂಬರ್ ತರ ಪ್ರೊಡಕ್ಷನ್ ಕೂಡ ನನಗೆ ಗೊತ್ತಾರೆ ಮನೆಯ ಅಂತ ಒಂದು ಮನೆಯ ಕೆಲಸ ಅಷ್ಟು ಜವಾಬ್ದಾರಿ ತುಂಬ ಮಾಡಿದ್ದೀನಿ. ಮುಂದೆ ಕೂಡ ಅವಕಾಶ ಸಿಕ್ಕರೆ ಮಾಡ್ತೀನಿ. ಸೊ ನನಗೆ ತುಂಬಾ ಎಕ್ಸೈಟ್ ಮಾಡಿದ್ದು. ಸಿಂಪಲ್ ಆಗಿ ಏನು ಹೇಳಕ್ ಬಂದೆ ಅಂದ್ರೆ ಇಲ್ಲಿರೋ ಕಾರಣ ನನಗೆ ತುಂಬಾ ಎಕ್ಸೈಟ್ ಮಾಡಿದ್ದು ಆರ್ ಕೆ ಪ್ರೊಡಕ್ಷನ್ ಅಪ್ಪು ಸರ್ ಅಶ್ವಿನಿ ಮ್ಯಾಮ್ ನನ್ನನ್ನು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ, ಅಂದ್ರೆ ತುಂಬಾ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟರು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಅದಕ್ಕೆ ಥ್ಯಾಂಕ್ ಯು ಮ್ಯಾಮ್ ಫಾರ್ ಎವ್ರಿಥಿಂಗ್. ಡೈರೆಕ್ಟರ್ಗಳು ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್, ಅವ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು ಶಿವಮೊಗ್ಗ ಸ್ಮಾಲ್ ಟೌನ್, ಎನ್ ಆರ್ ಐ ಡಾಕ್ಟರ್ ಅಂದಾಗ ಇಟ್ ಇಸ್ ಸ್ವಲ್ಪ ಕಷ್ಟ ಅಂದಾಗ ಕ್ಯಾರೆಕ್ಟರ್ ನಾನು ಇತರ ಕೇಳ್ತಾ ಇದ್ದೆ. ಅದು ಕಾನ್ಫಿಡೆಂಟ್ ನಾನು ಮಾಡ್ತೀರಾ ಮಾಡಿಸ್ತೀರಾ ನೀವು ಕೇಳಿದೆ ಅಂತ. ಏನೇ ಅವರು ರಾಜ್ ನನಗೆ ಪ್ರಶಾಂತ್ ರಾಜ್ ಅವರು ಸ್ಲ್ಯಾಂಗ್ ಬಗ್ಗೆ ಕೊಟ್ಟಿದ್ದಾರೆ, ಮೇಲೆ ಹೆಂಗೆ ಮಾತಾಡ್ತೀನಿ ಪದಗಳು ಉಚ್ಚಾರಣೆ ಬಾಡಿ ಲ್ಯಾಂಗ್ವೇಜ್ ಎಲ್ಲ ರಾಘವ್ ಅವರ ಬ್ಲೈಂಡ್ಲಿ ಸೆಟ್ಗೆ ಹೋಗ್ತಾ ಇದ್ದೆ. ನಮಗೆ ಟ್ರೈಲರ್ ನೋಡಿದಾಗ ಯಾರು ಲುಕ್ಸ್ ಇಂಟೆಲಿಜೆಂಟ್ ಅಂತ ಗೊತ್ತಿಲ್ಲ ಅಂದ್ರೆ ಅದನ್ನ ಆ ಕ್ಯಾರೆಕ್ಟರ್ನ ಚೆನ್ನಾಗಿ ಮೋಲ್ಡ್ ಮಾಡಿದ್ರೆ. ಥ್ಯಾಂಕ್ಸ್ ಟು ಪ್ರಶಾಂತ್ ರಾಜ್ ಅವರು ರಾಘವ್ ಲೈಕ್ ಆಶಿಕ್ ಅವ್ರ ಜೊತೆ ವರ್ಕ್ ಮಾಡಿದ ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಅಂಡ್ ಗುಡ್ ಆಪರ್ಚುನಿಟಿ ನಿಮಗೆ. ಯಾಕಂದ್ರೆ ಅವರು ಅವ್ರಿಗಿರೋ ಒಂದು ಎಕ್ಸ್ಪೀರಿಯನ್ಸ್ ಇವಾಗ ತುಂಬ ಅವ್ರು ತುಂಬ ಮಾತಾಡ್ತಾರೆ, ಅವ್ರು ಮಾತಾಡೋದ್ರಲ್ಲಿ ಸ್ವಲ್ಪ ಮಾತಾಡ್ಲಿಕ್ಕೆ ಕೇಳಿಸೋಣ ಅನಿಸ್ತಾಯಿತ್ತು. ತುಂಬ ವರ್ಕೌಟ್ ಬಗ್ಗೆ ಮಾತಾಡ್ತಾರೆ, ತುಂಬ ಪಾಸಿಟಿವ್, ವೆರಿ ಪಾಸಿಟಿವ್. ನಂದು ಅವ್ರದ್ದು ಎರಡನೇ ಸಿನಿಮಾ ಆ್ಯಕ್ಚುಲಿ, ಒಂದು ರಂಗಮಂದಿರ ಅಂತ ಒಂದು ಸಿನಿಮಾ ಮಾಡಿದ್ವಿ. ರಂಗಮಂದಿರ ಪ್ರತಿ ಅವ್ರು ಇನ್ನೂ ಆಗಿನ್ನೂ ಎಂಟ್ರಿ ಒಂದೇ ಕ್ಯಾರಲ್ ಅಕ್ಕಪಕ್ಕ ಕೂತಿರ್ತಿದ್ವಿ. ಅವ್ರು ತುಂಬ ತಮಾಷೆ ಮಾತಾಡ್ತಿರ್ಬೇಕಾದ್ರೆ ಒಂದು ಅವ್ರ ಬಬ್ಲಿ ಬಬ್ಲಿ ಇರೋ ನಂಬಿಕೆ. ಬಟ್ ನಾವು ಶೀ ಟ್ರಾನ್ಸ್ಫಾರ್ಮ್ಡ್ ವೆರಿ ಮೆಚೂರ್ಡ್ ವೆರಿ ಪ್ರೊಫೆಷನಲ್ ಆ್ಯಕ್ಟ್ರೆಸ್. ಇಟ್ಸ್ ಎ ಗ್ರೇಟ್ ಅಪರ್ಚುನಿಟಿ ಟು ವರ್ಕ್ ವಿತ್ ಯು. ಥ್ಯಾಂಕ್ ಯು. ಎಲ್ರಿಗೂ ರೆಡಿ ಆಗಿರ್ಬೋದು. ಆ್ಯಂಡ್ ಪುನೀತ್ ಅವರು, ಪುನೀತ್ ಅವರದ್ದು ಮಾತಾಡೋಕ್ಕೆ ಬರಲ್ಲ, ಬಾಯ್ ಬಿಟ್ಟರೆ ಬರೀ ಪಂಚೆ ನಗ್ತಾ ಇರ್ತಿದ್ವಿ. ಗುಡ್ ಎಕ್ಸ್ಪೀರಿಯನ್ಸ್. ಕತೆ ಬಗ್ಗೆ ತುಂಬ ಅದ್ಭುತವಾಗಿ ಒಂದು ಸೈನ್ಸ್ ಫಿಕ್ಷನ್ ಅನ್ಬೇಕು ಅಥವಾ ಮೆಡಿಕಲ್ ಥ್ರಿಲ್ಲರ್ ಅನ್ಬೇಕು, ಟ್ರಯಾಂಗಲ್ ಸ್ಟೋರಿ ಅನ್ಬೇಕು, ಎಲ್ಲ ಎಲಿಮೆಂಟ್ ಇರೋ ಈಗಿನ ಸನ್ನಿವೇಶಕ್ಕೆ ಈಗಿನ ಜನರೇಷನ್ಗೆ ತುಂಬ ಸೂಕ್ತವಾದ, ತುಂಬ ಎಂಟರ್ಟೈನಿಂಗ್ ಆಗಿರುವ, ಬೇರೆ ಭಾಷೆಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡದ ಅದ್ಭುತವಾದ ಒಂದು ಸಬ್ಜೆಕ್ಟ್ ಅಂತ ಅಥವಾ ಒಂದು ಅದ್ಭುತವಾದ ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.